ಜಿ ಫೈವ್ ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಅಲ್ಲಿರೋ ರೌಡಿಗಳು ಮನುಷ್ಯ ರೂಪದಲ್ಲಿರೋ ರಾಕ್ಷಸರು. ಅವ್ರ ಕೈಗೆ ಈ ಹುಡುಗ ಹುಡುಗಿ ಸಿಕ್ಕಾಕೊಂಡ್ರೆ ಪ್ರಾಣ ತೆಗೆದೇ ಬಿಡಲ್ಲ. ಬಂದವ್ರು ಯಾರೇ ಆಗಿರ್ಲಿ, ಅವರು ಉಸಿರು ನಿಂತಿದೆ ಅನ್ನೋ ಸುದ್ದಿ ನನಗೆ ಕೇಳಿದ್ರೇನೆ ನಾನು ನೆಮ್ಮದಿಯಾಗಿ ಉಸಿರಾಡಕ್ಕೆ ಸಾಧ್ಯ. ನೋಡಿ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಬಾಗ್ಲು ತೆಗಿತಾ ಇಲ್ಲ, ಏನಾದ್ರೂ ಕೇಳಿದ್ರೆ ತಲೆನೋವು ತಲೆನೋವು ಅಂತ ಹೇಳ್ತಿದ್ದಾಳೆ ಅಷ್ಟೇ. ನೀವಾದ್ರೂ ಕೇಳಿ ಏನು ಅಂತ, ತಲೆನೋವ್ತಾ ಇದೆ ಅಂತ ಅಂದ್ರೆ ಹಾಸ್ಪಿಟಲ್ಗಾದ್ರೂ ಕರ್ಕೊಂಡು ಹೋಗ್ಬೋದಲ್ಲ. ಶ್ರಾವಣಿ, ಅಮ್ಮ ಶ್ರಾವಣಿ, ಯಾರೋ ಬಂದ್ರು ಅನ್ಸುತ್ತೆ. ಸ್ವಲ್ಪ ಊಟನಾದ್ರೂ ಮಾಡು ಬಾಮ್ಮ. ನೀನು ರಥದಲ್ಲಿದ್ಯಾ ಅಂತ ಗೊತ್ತು, ಒಂದೊತ್ತಾದ್ರೂ ಊಟ ಮಾಡ್ಬೋದಲ್ಲ. ಅಯ್ಯಯ್ಯೋ, ಅಪ್ಪನು ಬಂದಿದ್ದಾರೆ, ಏನ್ ಮಾಡೋದು? ನಂಗೆ ಹಸಿವಿಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ. ನೋಡಿ, ಬೆಳಿಗ್ಗೆಯಿಂದ ಹೀಗೆ ಹೇಳ್ತಿದ್ದಾಳೆ. ಹೋಗ್ಲಿ ಬಿಡು, ಹಸಿವಿಲ್ಲ ಅಂತ ಹೇಳ್ತಾ ಇದ್ದಾಳೆ, ಆಮೇಲೆ ಬಂದು ಊಟ ಮಾಡ್ತಾಳೆ, ಅದರಲ್ಲೂ ತಲೆನೋವು ಬೇರೆ ಅಂತ ಹೇಳ್ತಿದ್ದಾಳೆ. ಸ್ವಲ್ಪ ಮಲ್ಕೊಳ್ಳಿ ಬಿಡು. ಅಲ್ಲ ರೇ, ತಲೆನೋವು ತಲೆನೋವು ಅಂತ ಕೂತ್ಕೊಂಡಿದ್ರೆ ತಲೆನೋವು ಹೋಗುತ್ತಾ? ಶುಂಠಿ ಕಾಫಿನೋ ಅಥವಾ ನಾನು ಕೊಡೋ ಟ್ಯಾಬ್ಲೆಟೋ ತಗೊಂಡ್ರೆ ತಲೆನೋವು ಕಡಿಮೆ ಆಗುತ್ತೆ? ಅಟ್ಲೀಸ್ಟ್ ಬಾಗ್ಲಾದ್ರೂ ತೆಗಿಯೋದಕ್ಕೆ ಹೇಳಿ. ಶ್ರಾವಣಿ, ಅಮ್ಮ ಶ್ರಾವಣಿ, ಸ್ವಲ್ಪ ಬಾಗ್ಲಾದ್ರೂ ತೆಗಿಯಮ್ಮ. ಈ ಶ್ರಾವಣಿ ಕೈ ಇನ್ನೂ ಎಷ್ಟೊತ್ತಾದ್ರೂ ಬಂದೇ ಇಲ್ಲ, ಎಲ್ಲಿ ಹೋದ್ಲು? ಹಾ, ಸ್ವಲ್ಪ ಹೊತ್ತು ಬಂದೆ. ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಅವಳೇ ಹೇಳದಲ್ಲ, ಡಿಸ್ಟರ್ಬ್ ಯಾಕೆ ಮಾಡೋದು? ನಡಿ ಹೋಗೋಣ. ಹಾಗಲ್ಲ ರೀ, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಅಂತ ಬೆಳಗ್ಗೆಯಿಂದ ಅದನ್ನೇ ಹೇಳ್ತಿದ್ದಾಳೆ. ಈ ಸಂಜೆ ಆಗ್ತಾ ಬರ್ತಾ ಇದೆ, ಇನ್ನೂ ಹೊರಗಡೆ ಬಂದಿಲ್ಲ. ಬರ್ತಾಳೆ ಬಿಡು. ಸರಿ, ಪಿಂಕಿಯಲ್ಲಿ ಬೆಳಗಿನ ಕಾಣಿಸ್ತಾನೆ ಇಲ್ಲ? ಪಿಂಕಿನೂ ರೂಮ್ ಒಳಗಡೆನೆ ಇದ್ದಾಳೆ. ಶ್ರಾವಣಿ ಅಕ್ಕನ ತಲೆ ನೋಡ್ತಾ ಇದೆ, ತಲೆ ಓದ್ತಿದ್ದೀನಿ, ಬಾಂಬ್ ಹಚ್ತಿದ್ದೀನಿ, ಮಲಗ್ಬಿಟ್ಟಿದ್ದೆ ಅಂತೆಲ್ಲ ಹೇಳ್ಕೊಂಡು ಅವಳು ಹೊರಗಡೆನೆ ಬರ್ತಿಲ್ಲ. ಅಂದ್ರೆ ಪಿಂಕಿನೂ ಊಟ ಮಾಡಿಲ್ಲ ಅಂತ ಆಯ್ತು. ಇಲ್ಲ ರೀ, ಮಧ್ಯಾಹ್ನ ಊಟ ಮಾಡಿದ್ಲು, ಸಂಜೆ ಸ್ನಾಕ್ಸ್ ತಿನ್ಕೊಂಡು ಹೋದ್ಲು. ಸರಿ, ಮತ್ತೆ ಪಿಂಕಿ ನೋಡ್ಕೋತಾಳೆ ಬಿಡು, ಸ್ವಲ್ಪ ಬಿಟ್ಟು ಶ್ರಾವಣಿನ ಬರ್ತೀನಿ ಅಂತ ಹೇಳದ್ಲಲ್ಲ, ಆಮೇಲೆ ಬಂದು ಊಟ ಮಾಡ್ತಾಳೆ. ನಡಿ ಬಾ ಅಂತ ಹೇಳದ್ನಲ್ಲ, ಬಾ. ಇವಳಿಗೆ ಏನಾಯ್ತು? ಬೆಳಗ್ಗೆಯಿಂದ ರೂಮಲ್ಲೇ ಇದ್ದಾಳಲ್ಲ. ಅಲ್ಲ, ಇಷ್ಟೊತ್ತಾಯ್ತು, ಅಕ್ಕ ಇನ್ನೂ ಬಂದಿಲ್ಲ, ಎಲ್ಲೋದ್ಲು? ಒಂದ್ಸರಿ ಕಾಲ್ ಮಾಡಿ ನೋಡೋಣ. ನಂಗೆ ತುಂಬಾ ತಲೆ ನೋವ್ತಿದೆ ಚಿಕ್ಕಮ್ಮ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಅಲ್ಲ, ಶ್ರಾವಣಿನ ಯಾರು ಕೂಗ್ಲೇ ಇಲ್ಲ, ಅವಳು ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ? ಅದು ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಲಲ್ಲ, ಏನ್ ನಡೀತಿದೆ ಇಲ್ಲಿ? ಏನು ಇದೆ? ಮೇಡಮ್, ಫಾಸ್ಟ್ ಆಗಿ ಓಡ್ಸಕ್ ನಾನು ಎಲ್ಲಿದ್ದೀನಿ ಅಂತ ನಾ ಗೊತ್ತಾಗ್ತಿಲ್ಲ ಮೇಡಮ್. ನೋಡಿ ಎಷ್ಟು ಕಾಡಿದೆ ಅಂತ. ಫಸ್ಟು ಮ್ಯಾಪ್ಸ್ ಹಾಕಿ ಮೇಡಮ್, ವಾಪಸ್ ಹೋಗೋಣ. ಸುಬ್ಬು, ನಾವು ವಾಪಸ್ ಹೋದ್ರೆ ನೇರವಾಗಿ ಆ ರೌಡಿಗಳ ಮುಂದೆನೆ ಹೋಗಿ ನಿಂತ್ಕೊಂಡ್ಬಿಡ್ತೀವಿ ಸುಬ್ಬು. ಏನು ಯೋಚನೆ ಮಾಡ್ಬೇಡ, ಸುಮ್ಮನೆ ಹೋಗು ನೀನು.
ಮೇಡಮ್ ನನಗೆ ಆಗ್ತಾ ಇಲ್ಲ ಮೇಡಮ್, ನನಗೆ ಗಾಡಿ ಓಡಿಸಿ ಸುಸ್ತಾಗ್ತಾ ಇದೆ, ನಿಮ್ಮ ಹತ್ರ ಮಾತಾಡಬೇಕು, ತಲೆ ಸಾವಿರ ಪ್ರಶ್ನೆಗಳು ಓಡ್ತಾ ಇದೆ. ಪ್ರಶ್ನೆ ಉತ್ತರ ಅನ್ಕೊಟ್ಟಿರೋದಕ್ಕೆ ಇದೇನ ಎಕ್ಸಾಮ್ ಅಲ್ಲ, ಲೈಫ್ ಇನ್ ದ ಸಿಚುವೇಶನ್ ಸುಪ್ಪು ಓಡಿಸು ಸುಪ್ಪು. ನೀನು ಆಗಲ್ಲ ಮೇಡಮ್, ಅದೇ ಆಗೋದಿಲ್ಲ, ನನ್ಗೆ ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗಬೇಕು. ನಾನು ನಂಬ್ಕೊಂಡು ಅಷ್ಟು ಜನ ಇದ್ರೆ ಮೇಡಮ್ ಮನೇಲಿ, ನಿಮ್ಗೆ ಯಾಕೆ ಮೇಡಮ್ ನಿಮ್ಮ ಇಷ್ಟೊಂದು ದ್ವೇಷ? ಸುಪ್ಪು ದ್ವೇಷ ಇಲ್ಲ, ಏನು ಇಲ್ಲ ಸುಪ್ಪು. ಮೊದಲು ನಾನು ಯಾವ್ದಾದ್ರು ಸೇಫ್ ಆಗಿರೋ ಲೊಕೇಶನ್ ಕರ್ಕೊಂಡು ಹೋಗು. ಸೇಫಾ ಮೇಡಮ್? ಹಿಂದೆ ಅಷ್ಟು ಜನ ರಾಕ್ಷಸರು ಬಿದ್ದಿದ್ದಾರೆ, ಸೇಫು ಅಂತಿದ್ದಿರಲ್ಲ ಮೇಡಮ್. ಧರೆ ಹತ್ತಿ ಉರಿಯುವಾಗ ಬದುಕಲ್ಲಿ ಎಲ್ಲಿ ಓಡುವೆ ಅಂತ ಅಣ್ಣವ್ರು ಹೇಳಿದ್ರಲ್ಲ, ಆ ಥರ ಹೋಗಿದ್ದು ನನ್ನ ಕತೆ ಇವಾಗ. ನಿನ್ ಭಯ ಪಡ್ಬೇಡ ಸುಬ್ಬು, ನಾವು ತುಂಬಾ ದೂರ ಬಂದಿದ್ದೀವಿ, ಅವ್ರ ಗಾಡಿ ಎಲ್ಲೂ ಕಾಣಿಸ್ತಾ ಇಲ್ಲ ಹಿಂದೆ. ಮೇಡಮ್ ಅವ್ರು ಇದೇ ಸರಿ ಬಂದ್ಬಿಟ್ರೆ ಏನ್ ಮಾಡ್ಲಿ ನಾನು? ಅದಕ್ಕೆ ಸ್ಪೀಡ್ ಆಗಿ ಹೋಗು ಅಂತ. ಮೇಡಮ್ ಒಂದು ಸರಿ ನೋಡ್ತೀನಿ. ಮೇಡಮ್ ಸ್ಟಾರ್ಟ್ ಆಗ್ತಲ್ಲ ಗಾಡಿ, ಯಾಕೋ ಗಾಡಿ ಕೆಟ್ಟೋಯ್ತಾ? ಇರಿ ಮೇಡಮ್ ನೋಡ್ತೀನಿ. ಪೆಟ್ರೋಲ್ ಖಾಲಿಯಾಗಿ ಹೋಗಿದೆ. ಪೆಟ್ರೋಲ್ ಖಾಲಿಯೋ ನಿನಗೆ ಹಾಕ್ಸ್ಕೊಂಡ್ಬರ್ಬೇಕು ತಾನೆ? ಮೇಡಮ್ ಅವ್ರು ಇಲ್ಲಿವರೆಗೂ ಅಟ್ಟಿಸ್ಕೊಂಡ್ಬರ್ತಾರೆ ಅಂತ ನನಗೇನು ಕನ್ಸು ಬಿದ್ದಿದೆ ಮೇಡಮ್. ಮಿಡಲ್ ಕ್ಲಾಸ್ ಹುಡುಗರ ಹತ್ರ ನೀವು ಫುಲ್ ಟ್ಯಾಂಕ್ ಎಕ್ಸ್ಪೆಕ್ಟ್ ಮಾಡಿದ್ರೆ ತಪ್ಪು. 150 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ ಎಲ್ಲ ಖಾಲಿ ಆಗೋಗಿದೆ. 150 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ ಖಾಲಿ ಆಗ್ಬಿಟ್ಟಿದೆ ಅಂದೆ. ಸರಿ ಏನ್ ಮಾಡೋದು, ಗಾಡಿ ತಲೆ ಮೇಲೆ ಹೊತ್ಕೊಂಡು ಓಡೋಗಬೇಕಾಗುತ್ತಾ? ಒಂದು ಸರಿ ಮೇಡಮ್, ಒಂದು ಟ್ರಿಕ್ ಇದೆ, ಟ್ರೈ ಮಾಡ್ಬಿಡ್ತೀನಿ. ಸರಿ ಅದೇನು ಬೇಗ ಮಾಡು ನೀನು. ಬೇಗ ಬೇಗ ಇರಿ. ಏನ್ ಮಾಡ್ತಿದ್ಯಾ? ಒಂದ್ ನಿಮಿಷ ಇರಿ ಮೇಡಮ್. ನಾವ್ ಹಿಂಗೆ ಹೋಗ್ತಾ ಇದ್ರೆ ಸಿಕ್ಕಾಕೊಂಡ್ ಬಿಡ್ತೀವಿ ಅಷ್ಟೇ, ಇಲ್ಲಿ ಎಲ್ಲಾದ್ರೂ ಬಚ್ಚಿಟ್ಕೋಬೇಕು. ಸರಿ ಮೇಡಮ್, ಇಲ್ಲಿ ಯಾವ್ದು ಹೋಮ್ ಸ್ಟೇ ಇದೆ? ನಡೀಸುಬು ನಡೀಸುಬು, ಇಲ್ಲೇ ಹೋಗ್ಬಿಡಣ. ಸುಬ್ಬು ಗಾಡಿನ ಇಲ್ಲೇ ಎಲ್ಲಾದ್ರೂ ಮರೇಲಿ ನಿಲ್ಸು, ಅವ್ರು ಯಾರಾದ್ರೂ ಬಂದ್ರೆ ಅವ್ರಿಗೆ ಯಾರಿಗೂ ಕಾಣಿಸ್ಬಾರ್ದು. ಗಾಡಿ ಅಲ್ಲಿ ಮಲಗಿಸ್ಬಿಡಿದ್ನ ಯಾರಿಗೂ ಕಾಣ್ದಂಗೆ, ಈಗೇನು ಮಾಡೋದು? ಒಳ್ಳೇದಾಯ್ತು ಬಿಡು, ನಾವು ಈಗ ಒಳಗೆ ಹೋಗ್ಬಿಡೋಣ. ಅವ್ರು ಯಾರಾದರೂ ಬಂದರೆ ಅವ್ರು ಇಲ್ಲೇ ಹುಡುಕ್ಬಿಟ್ಟು ಹೋಗ್ಬಿಡಲಿ, ಅದಾದ್ಮೇಲೆ ನಾವು ಮನೆಗೆ ಹೋಗ್ಬೋದು. ಸರಿ ಬನ್ನಿ ಹಂಗಂದ್ರೆ. ಸ್ಟಾಪ್ ಆಂಜನೇಯ. Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.